माता च पिता त्वमेव त्वमेव बन्धुश्च सख त्वमेव त्वमेव विद्या द्रविणं त्वमेव त्वमेव सर्वं मम देव देव। ಸರ್ವರಿಗೂ ಯೋಗೋಪಾಸನ ಕಾರ್ಯಕ್ರಮಕ್ಕೆ ಸ್ವಾಗತ. ಆಯುರ್ವೇದ ಶಾಸ್ತ್ರ ಹೇಳುತ್ತೆ, ಆರೋಗ್ಯಂ ಭೋಜನಾಧೀನಂ. ನಮ್ಮ ಆರೋಗ್ಯ ಚೆನ್ನಾಗಿರಬೇಕಾದ್ರೆ ನಾವು ತಿನ್ನುವಂತಹ ಆಹಾರ ಕೂಡ ಬಹಳ ಮುಖ್ಯ. ಬಹಳ ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ, ಯೋಗಾಸನವನ್ನ ಮಾಡಿ ಅದನ್ನ ಬಿಟ್ರೆ ನಾವು ದಪ್ಪ ಆಗ್ಬಿಡ್ತೀವಿ, ಅಥವಾ ಯಾವುದೇ ರೀತಿಯ ವ್ಯಾಯಾಮಗಳನ್ನ ಮಾಡಿ ನಿಲ್ಲಿಸಿದ್ರೆ ನಾವು ದಪ್ಪ ಆಗ್ತೀವಿ ಅನ್ನುವಂತಹ ಒಂದು ತಪ್ಪು ಕಲ್ಪನೆ ಇದೆ. ಯಾವುದೇ ಕಾರಣಕ್ಕೂ ಆಸನ ಮಾಡಿ ನಿಲ್ಲಿಸಿದ್ರೆ ಅಥವಾ ವ್ಯಾಯಾಮ ಮಾಡಿ ನಿಲ್ಲಿಸಿದ್ರೆ ದಪ್ಪ ಆಗಲ್ಲ ಅಥವಾ ಸಣ್ಣ ಆಗಲ್ಲ. ನಾವು ತಿನ್ನುವ ಆಹಾರದಲ್ಲಿ ವ್ಯತ್ಯಾಸಗಳಾಗ್ತದೆ, ಆ ಕಾರಣಕ್ಕೆ ನಾವು ಸಣ್ಣ ಅಥವಾ ದಪ್ಪ ಆಗ್ತೀವಿ, ಬೊಜ್ಜು ಹೆಚ್ಚಾಗಿ ಬೆಳೆಸ್ಕೊಳ್ತೀವಿ, ನಮ್ಮ ಆರೋಗ್ಯವನ್ನ ಹಾನಿಗೆ ಒಡ್ಡುತ್ತೀವಿ. ನಮ್ಮ ಆರೋಗ್ಯ ಚೆನ್ನಾಗಿರಬೇಕಾದ್ರೆ ನಾವು ತಿನ್ನುವಂತಹ ಆಹಾರ ಸರಿಯಾದ ರೀತಿಯಲ್ಲಿರಬೇಕು, ಶ್ರೇಷ್ಠವಾದ ಆಹಾರವನ್ನ ತಗೋಬೇಕು, ಸರಿಯಾದ ಸಮಯಕ್ಕೆ ತಗೋಬೇಕು, ಸರಿಯಾದ ಆಹಾರವನ್ನು ತಗೋಬೇಕು. ಈ ಎಲ್ಲವನ್ನು ಸರಿಯಾದ ರೀತಿಯಲ್ಲಿ ನಾವು ನಮ್ಮ ಜೀವನ ಕ್ರಮದಲ್ಲಿ ಜೋಡಿಸಿದ್ರೆ, ಆಹಾರ ಪದ್ಧತಿಯನ್ನು ಕೂಡ, ಯಾವುದೇ ಕಾರಣಕ್ಕೂ ಆರೋಗ್ಯದಲ್ಲಿ ಸಮಸ್ಯೆ ಬರಲ್ಲ. ಬರೀ ಆಸನ ಮಾಡ್ತೀವಿ, ನಾವು ಊಟದಲ್ಲಿ ಗಮನವನ್ನು ಕೊಡಲ್ಲ, ನಾವು ವ್ಯಾಯಾಮವನ್ನು ಮಾಡ್ತೀವಿ, ಪ್ರಾಣಾಯಾಮವನ್ನು ಮಾಡ್ತೀವಿ, ಆಹಾರದ ಕಡೆ ನಿರ್ಲಕ್ಷ್ಯವನ್ನು ವಹಿಸಿದ್ರೆ ಯೋಗಾಸನದ ಪೂರ್ಣ ಲಾಭ ಫಲ ನಮಗೆ ಸಿಗಲ್ಲ. ಅದಕ್ಕೆ ನನ್ನ ಸಲಹೆ ಮತ್ತು ತಿಳಿದವರ ಮಾತು ಕೂಡ, ನಾವು ದೇಹವನ್ನ ವ್ಯಾಯಾಮಕ್ಕೆ, ಪ್ರಾಣಾಯಾಮಕ್ಕೆ, ಆಸನಕ್ಕೆ ಎಷ್ಟು ಒಡ್ಡುತ್ತೀವೋ ಹಾಗೆ ನಮ್ಮ ಆಹಾರದ ಕಡೆಗೂ ಕೂಡ ಗಮನವನ್ನು ಕೊಡಬೇಕು. ಆ ಕಾರಣಕ್ಕೆ ಹೇಳುವಂಥದ್ದು ಆರೋಗ್ಯಂ ಭೋಜನಾಧೀನಂ. ನಮ್ಮ ಆರೋಗ್ಯ ಚೆನ್ನಾಗಿರಬೇಕಾದ್ರೆ ನಾವು ಊಟ ಮಾಡುವ ಪದ್ಧತಿ ಕೂಡ, ಕ್ರಮ ಕೂಡ ಸರಿಯಾಗಿ ಇರಬೇಕು. ವಿಶೇಷವಾಗಿ ಯಾರು ಯೋಗ ಸಾಧನೆಯನ್ನ ಮಾಡ್ತಾರೆ, ಯೋಗ ಸಾಧನೆಯಲ್ಲಿ ತೊಡಗ್ತಾ ಇದ್ದಾರೆ, ಅವರಂತೂ ವಿಶೇಷವಾಗಿ ಆಹಾರದ ಕಡೆಗೆ, ಆ ಪಥ್ಯೆಯ ಕಡೆಗೆ ಗಮನವನ್ನ ಕೊಡಬೇಕು. ವಿಶೇಷವಾದ ರೀತಿಯ ಭಯವನ್ನ ಪಡುವಷ್ಟು ರೀತಿಯಲ್ಲಿ ಪಥ್ಯನ್ನ ಅನುಭವಿಸಬೇಕಾದಂತಹ, ಆಚರಿಸಬೇಕಾದಂತಹ ಅವಶ್ಯಕತೆ ಇಲ್ಲ. ನಾವು ಮಾಡಬೇಕಾಗಿದ್ದು, ನಾವು ಹಿರಿಯರು ಹೇಳಿರುವ ನಮ್ಮ ವಾತಾವರಣಕ್ಕೆ ಸರಿಯಾದ ಆಹಾರವನ್ನ ಸರಿಯಾದ ಸಮಯಕ್ಕೆ ಸೇವಿಸಿದ್ರೆ ಸಾಕು. ಹಾಗಾದ್ರೆ ಯಾವ ಆಹಾರವನ್ನ ಯಾವ ಸಮಯದಲ್ಲಿ ಹೇಗೆ ಸೇವಿಸಿದ್ರೆ ನಮ್ಮ ಆರೋಗ್ಯವನ್ನು ವೃದ್ಧಿಸಬಹುದು, ನಮ್ಮ ಬೊಜ್ಜನ್ನು ಕಡಿಮೆ ಮಾಡಬಹುದು, ಶುಗರ್, ಹಾರ್ಟ್ ಪ್ರಾಬ್ಲಮ್, ಬೇರೆ ಬೇರೆ ತರದ ಸಮಸ್ಯೆಗಳಿಂದ ದೂರ ಉಳಿಬಹುದು. ಬಹಳ ಸರಳ ರೀತಿಯಲ್ಲಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ನಮ್ಮ ವಾತಾವರಣದಲ್ಲಿ ಸಿಗುವಂತ ಆಹಾರ ಏನಿದೆ ಅದು ಶ್ರೇಷ್ಠವಾದ ಆಹಾರ. ಅದಕ್ಕೆ ಎಕ್ಸ್ಟ್ರಾ ಯಾವುದೇ ರೀತಿಯ ಪಥ್ಯವನ್ನು ಆಚರಿಸಬೇಕಾಗಿಲ್ಲ. ನಾವು ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದೀವಿ, ಬೆಂಗಳೂರು ಆ ಅಕ್ಕಪಕ್ಕದ ವಾತಾವರಣದಲ್ಲಿ ಸಿಗುವಂತ ಆಹಾರವನ್ನ ನಾವು ಸೇವಿಸಿದ್ರೆ ಸಾಕು. ನಾವು ಮೈಸೂರಿನ ಭಾಗದಲ್ಲಿದ್ದೀವಿ, ಮೈಸೂರಿನ ಭಾಗದ ವಾತಾವರಣಕ್ಕೆ ಸೇರುವಂತಹ, ವಾತಾವರಣಕ್ಕೆ ಹೊಂದಿಕೊಳ್ಳುವಂತಹ ಆಹಾರವನ್ನ ಸೇವಿಸಿದ್ರೆ ಆಯ್ತು. ನೋಡಿ, ಕರ್ನಾಟಕದಲ್ಲಿ ಆಹಾರದ ವೈವಿಧ್ಯತೆ ಹೇಗಿದೆ. ನೀವು ಬೆಂಗಳೂರಿಂದ ಮೈಸೂರು ತನಕ ರಾಗಿಯ ಮುದ್ದೆಯನ್ನ ಸೇವಿಸ್ತೀರಿ, ಮೈಸೂರನ್ನ ದಾಟಿ ಕೊಡಗಿನ ಕಡೆಗೆ ಹೋದ್ರೆ ಅಕ್ಕಿ ರೊಟ್ಟಿಯನ್ನ ಸೇವಿಸ್ತೀರಿ, ಆ ಕೊಡಗನ್ನ ದಾಟಿ ಮುಂದಕ್ಕೆ ಹೋದ್ರೆ ಕುಚಲಕ್ಕಿ ಗಂಜಿಯನ್ನ, ಕುಚಲಕ್ಕಿಗೆ ಸಂಬಂಧಪಟ್ಟ ಆಹಾರವನ್ನ ತಿಂತೀರಿ.
ಅದು ಕಾರವಾರದವರೆಗೂ ಇದೆ ಅದನ್ನು ನೀವು ದಾಟಿ ಉತ್ತರ ಕರ್ನಾಟಕದ ಕಡೆಗೆ ಹೋದ್ರೆ ನೀವು ಜೋಳದ ರೊಟ್ಟಿಯನ್ನ ತಿಂತೀರಿ ಆದರೆ ನಮ್ಮ ಸಮಸ್ಯೆ ಏನು ಅಂದ್ರೆ ನಮ್ಮ ವಾತಾವರಣಕ್ಕೆ ಹೋಗುವ ಆ ವಾತಾವರಣಕ್ಕೆ ಸರಿಹೊಂದುವ ಆಹಾರವನ್ನ ಬಿಟ್ಟು ಬೇರೆ ಬೇರೆ ಪದಾರ್ಥಗಳನ್ನು ನಾವು ಊಟ ಮಾಡ್ತೀವಿ ನಮ್ಮ ಮನಸ್ಸನ್ನು ಕೆಡಿಸ್ಕೊಳ್ತೀವಿ ನಮ್ಮ ಆರೋಗ್ಯವನ್ನು ಕೆಡಿಸ್ಕೊಳ್ತೀವಿ ಕೃಷ್ಣ ಹೇಳ್ತಾರೆ ಯುಕ್ತ ಆಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ನಮ್ಮ ಆಹಾರ ನಮ್ಮ ವಿಹಾರ ಮತ್ತು ನಾವು ಮಾಡುವ ಕರ್ಮ ಎಲ್ಲವೂ ಸರಿಯಾದ ರೀತಿಯಲ್ಲಿ ಇರಬೇಕು ಆದರೆ ಸರಿಯಾದ ರೀತಿ ಇಲ್ಲ ವಿಪರೀತವಾಗಿ ತಿಂತೀವಿ ಇಲ್ಲ ತಿನ್ನೋದೇ ಇಲ್ಲ ಇಲ್ಲ ಯಾವುದೋ ರೀತಿ ಆಹಾರವನ್ನು ತಿಂತೀವಿ ಪಿಜ್ಜಾ ಬರ್ಗರ್ ಪಾನಿಪುರಿ ಮಸಾಲ್ಪುರಿ ಈ ರೀತಿ ಆಹಾರಗಳನ್ನು ಸೇವಿಸಿ ನಮ್ಮ ಆರೋಗ್ಯವನ್ನು ಕೆಡಿಸ್ಕೊಳ್ತಾ ಇದ್ದೀವಿ ಆರೋಗ್ಯ ಚೆನ್ನಾಗಿರಬೇಕಾದ್ರೆ ನಾವು ತಿನ್ನುವ ಆಹಾರ ಚೆನ್ನಾಗಿರಬೇಕು ಅದಕ್ಕೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾರೆ ಯಾವ ರೀತಿ ಆಹಾರ ಆಗಿದ್ರೆ ಸರಿ ಒಂದು ನಮ್ಮ ಪ್ರದೇಶಕ್ಕೆ ಅನುಗುಣವಾಗಿರುವಂತ ಆಹಾರ ಅದಕ್ಕೆ ವಿರುದ್ಧವಾದ ಆಹಾರವನ್ನು ಸೇವಿಸಬಾರದು ಉದಾಹರಣೆಗೆ ಬೆಂಗಳೂರು ಮೈಸೂರಿನ ಜನ ಜೋಳದ ರೊಟ್ಟಿಯನ್ನ ಏನಾದರೂ ತಿನ್ಲಿಕ್ಕೆ ಹೋದ್ರೆ ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾರೆ ಉತ್ತರ ಕರ್ನಾಟಕದ ಜನ ಇಲ್ಲಿಗೆ ಅನುಗುಣವಾದ ಆಹಾರವನ್ನು ತಿಂದ್ರೆ ಅವರಿಗೆ ಮೈಗತ್ತಲ್ಲ ಹಾಗೆ ಪ್ರದೇಶಕ್ಕೆ ಅನುಗುಣವಾಗಿ ಸಿಗುವಂತ ಆಹಾರ ಏನಿದೆ ಅದನ್ನ ಸೇವಿಸಿದ್ರೆ ಯಾವುದೇ ತರದ ಸಮಸ್ಯೆ ಬರಲ್ಲ ಎರಡನೇ ಭಾಗ ಭಗವದ್ಗೀತೆಯಲ್ಲಿ ಕೂಡ ಕೃಷ್ಣ ಹೇಳ್ತಾರೆ ಮತ್ತು ನಮ್ಮ ಆಯುರ್ವೇದ ಶಾಸ್ತ್ರ ಕೂಡ ಹೇಳ್ತದೆ ನಾವು ಸಾಮಾನ್ಯವಾಗಿ ಮೂರು ರೀತಿ ಆಹಾರ ಪದಾರ್ಥಗಳನ್ನು ನಾವು ಸೇವಿಸ್ತೀವಿ ಮೂರು ಗುಣಗಳಿಗೆ ಹೊಂದುವಂತಹ ಆಹಾರ ಪದಾರ್ಥಗಳನ್ನು ನಾವು ಸೇವಿಸ್ತೀವಿ ಒಂದು ತಾಮಸಿಕ ಗುಣ ಎರಡು ರಜೋಗುಣ ಮೂರು ಸಾತ್ವಿಕ ಗುಣ ನಮ್ಮ ಒಳಗು ಈ ಮೂರು ಗುಣಗಳಿವೆ ನಾವು ಯಾವ ಗುಣ ಅಧಿಕವಾಗಿದೆ ಅದಕ್ಕೆ ಸಂಬಂಧಪಟ್ಟಂತಹ ಆಹಾರವನ್ನು ಸೇವಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಆ ಆಹಾರವನ್ನು ನಾವು ಇಷ್ಟಪಡ್ತೀವಿ ಉದಾಹರಣೆಗೆ ಯಾರು ತಾಮಸಿಕ ಗುಣದಲ್ಲಿ ತೊಡಗಿದ್ದಾರೋ ತಮಸ್ಸು ಅಂದ್ರೆ ಅರ್ಥ ಕತ್ತಲು ಅಜ್ಞಾನ ಯಾರು ತಾಮಸಿಕ ಗುಣ ಪ್ರಧಾನವಾಗಿದೆಯೋ ಅವರಲ್ಲಿ ಅವರು ಸಾಮಾನ್ಯವಾಗಿ ಮಾಂಸಾಹಾರ ಗಟ್ಟಿಯಾದ ಅಳಸಿದ ದುರ್ವಾಸನೆಯಿಂದ ಬರ್ತಾ ಇರುವಂತ ಆಹಾರವನ್ನ ಸೇವಿಸ್ತಾರೆ ನಿಮ್ ಚೆನ್ನಾಗಿ ನೆನಪಿರ್ಲಿ ರಾತ್ರಿ ಉಳಿದಿದೆ ಅನ್ನ ಅಂತ ಹೇಳಿ ನಾವು ಬೆಳಗ್ಗೆ ಸೇವಿಸಿದ್ರೆ ನಮ್ಗೆ ಆಲಸ್ಯ ಜಾಸ್ತಿ ಆಗ್ತದೆ ನಿದ್ದೆ ಬರ್ತದೆ ಪ್ರತಿಯೊಬ್ಬರಿಗೂ ಗೊತ್ತು ಹಾಗಾಗಿ ತಾಮಸಿಕ ಗುಣಕ್ಕೆ ಸಂಬಂಧಪಟ್ಟ ಆಹಾರ ಏನಿದೆ ಸಾಧ್ಯವಾದಷ್ಟು ನಾವು ಅದನ್ನ ದೂರ ಮಾಡಬೇಕು ಅದನ್ನ ನಿರ್ಲಕ್ಷಿಸಬೇಕು ಎರಡನೇ ರೀತಿಯ ಆಹಾರ ರಜೋಗುಣ ಪ್ರಧಾನವಾದ ಆಹಾರ ಅದರ ಬಗ್ಗೆ ತಿಳಿದುಕೊಳ್ಳೋಣ ಸಣ್ಣ ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಸ್ವಾಗತ ತಮಸ್ಸಿನ ಗುಣವನ್ನು ಸಾಧ್ಯವಾದಷ್ಟು ಯೋಗ ಸಾಧಕರು ನಿರ್ಲಕ್ಷಿಸಬೇಕು ಅದನ್ನು ಮುಟ್ಟಕ್ಕೆ ಹೋಗಬಾರ್ದು ಎರಡನೇ ಗುಣ ರಜೋಗುಣ ರಜೋಗುಣ ಅಂದ್ರೆ ಹಠಮಾರಿತನ ಕ್ರೋಧವನ್ನು ಉಂಟು ಮಾಡುವಂತಹ ಆಹಾರ ಪದಾರ್ಥ ಅದು ಯಾವುದು ಅಂತ ಹೇಳಿದ್ರೆ ಷಡ್ ರಸಗಳು ಅಧಿಕವಾಗಿರುವಂತಹ ಯಾವ್ಯಾವ ಪದಾರ್ಥಗಳಿದೆ ಅದೆಲ್ಲವೂ ಕೂಡ ರಜೋಗುಣಕ್ಕೆ ಸನ್ನಿಹದಲ್ಲಿದೆ ಷಡ್ರಸಗಳು ಅಂತ ಹೇಳಿದ್ರೆ ಉಪ್ಪು ಹುಳಿ ಖಾರ ಒಗರು ಕಹಿ ಮತ್ತು ಸಿಹಿ ಈ ಆರು ಪದಾರ್ಥಗಳು ಯಾವುದರಲ್ಲಿ ಅಧಿಕವಾಗಿದೆ ಸಾಧ್ಯವಾದಷ್ಟು ಯೋಗ ಸಾಧಕರು ಅದರಿಂದ ದೂರ ಇರುವುದು ಒಳ್ಳೆಯದು ಬರೋ ನಾನು ಆಧ್ಯಾತ್ಮಿಕ ದೃಷ್ಟಿಯಿಂದ ಹೇಳ್ತಾ ಇಲ್ಲ ನಮ್ಮ ಆರೋಗ್ಯದ ದೃಷ್ಟಿಯಿಂದ ಅಧಿಕವಾಗಿ ಖಾರ ತಿಂದ್ರೆ ಏನಾಗ್ತದೆ ಗ್ಯಾಸ್ಟ್ರಿಕ್ ಅಂತ ಸಮಸ್ಯೆಗಳು ಬರ್ತದೆ ಅಧಿಕವಾಗಿ ಉಪ್ಪನ್ನ ತಿಂದ್ರೆ ಅಧಿಕವಾಗಿ ಸಿಹಿಗೆ ಸಂಬಂಧಪಟ್ಟ ಸಕ್ಕರೆ ಈ ಪದಾರ್ಥಗಳನ್ನ ತಿಂದ್ರೆ ನಮ್ಮ ದೇಹದಲ್ಲಿರುವ ಕ್ಯಾಲ್ಸಿಯಂ ಅನ್ನ ಅದು ಹಿಡಿದಿಡ್ತದೆ ದೇಹದಲ್ಲಿರುವ ಕ್ಯಾಲ್ಸಿಯಂ ಅನ್ನ ಅದು ಜೀರ್ಣ ಮಾಡಿಬಿಡ್ತದೆ ಕರಗಿಸಿಬಿಡ್ತದೆ ಉಪ್ಪು ಮತ್ತು ಸಕ್ಕರೆ ನಮ್ಮ ಮೂಳೆಗಳು ಟೊಳ್ಳಾಗ್ಲಿಕ್ಕೆ ಶುರುವಾಗ್ತದೆ ಹಾಗಾಗಿ ಉಪ್ಪು ಮತ್ತು ಸಿಹಿ ಈ ಪದಾರ್ಥಗಳನ್ನ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಬೇಕು ನಿಮ್ ಚೆನ್ನಾಗಿ ನೆನಪಿಡಿ ಐದು ರೀತಿಯ ಬಿಳಿಯ ವಿಷ ಅಂತ ಕರೀತಾರೆ ಅದು ಉಪ್ಪು ಸಕ್ಕರೆ ಡಾಲ್ಡಾ
ಸೋಡಾ ಮತ್ತು ಮೈದಾ ಈ ಐದು ಪದಾರ್ಥಗಳು ನಿಮ್ಮ ಆರೋಗ್ಯವನ್ನು ಆಳ ಮಾಡಲಿಕ್ಕೆ ಅದ್ಭುತವಾದಂತ ಪದಾರ್ಥಗಳು ಈ ಐದು ಪದಾರ್ಥವನ್ನು ಹೆಚ್ಚು ಸೇವಿಸಿದ್ರೆ ಕಡ್ಡಾಯವಾಗಿ ನೀವು ಹಲವಾರು ರೀತಿಯ ಮೂಳೆಗೆ ಸಂಬಂಧಪಟ್ಟಂತಹ ನರಗಳಿಗೆ ಸಂಬಂಧಪಟ್ಟಂತಹ ಮಜಲ್ಸ್ಗಳಿಗೆ ಸಂಬಂಧಪಟ್ಟಂತಹ ಹಲವಾರು ರೀತಿಯ ಸಮಸ್ಯೆಗಳಿಗೆ ಸಿಲುಕಬೇಕಾಗ್ತದೆ ಯಾವ ರೀತಿಯಾಗಿ ಈ ಪದಾರ್ಥಗಳು ನಮ್ಮ ಶರೀರದ ಮೇಲೆ ಪರಿಣಾಮವನ್ನು ಉಂಟು ಮಾಡ್ತವೆ ಮೈದಾದಂತ ಪದಾರ್ಥ ಗೋಧಿಯನ್ನ ಎಷ್ಟೋ ಸಮಯ ಕೂಡಿ ಹಾಕಿ ಅದರ ಒಂದು ದ್ರಾವಣದಲ್ಲಿ ಇಟ್ಟು ಮೈದವನ್ನ ತಯಾರು ಮಾಡ್ತಾರೆ ಇದೆಲ್ಲ ಪದಾರ್ಥಗಳು ಉಪ್ಪು ಮತ್ತು ಸಕ್ಕರೆ ನಾನು ಮೊದಲೇ ಹೇಳಿದ ಹಾಗೆ ನಮ್ಮ ಮೂಳೆಯನ್ನ ಕರಗಿಸಲಿಕ್ಕೆ ಕ್ಯಾಲ್ಸಿಯಂ ಅನ್ನು ಕಡಿಮೆ ಮಾಡಿ ವಿಶೇಷವಾಗಿ ಮಹಿಳೆಯರು ಅವರ ಹಾರ್ಮೋನ್ ವ್ಯತ್ಯಾಸದಿಂದಾಗಿ ಕ್ಯಾಲ್ಸಿಯಂ ಬೇಗ ಹೋಗ್ತದೆ ಅವರಲ್ಲಿ ಹಾಗಾಗಿ ಅವರಿಗೆ ಬ್ಯಾಕ್ ಪೇನ್ ನೆಕ್ ಪೇನ್ ಮೂಳೆಯ ಸಮಸ್ಯೆಗಳು ಅಧಿಕ ಇನ್ನು ಅದರಲ್ಲೂ ಉಪ್ಪು ಉಳಿಯ ಮತ್ತು ಸಕ್ಕರೆಯ ಪದಾರ್ಥಗಳನ್ನು ಹೆಚ್ಚು ಸೇವಿಸಿದ್ರೆ ಖಂಡಿತವಾಗ್ಲೂ ಮೂಳೆಯ ಸಮಸ್ಯೆಯನ್ನು ಎದುರಿಸಬೇಕು ಇವತ್ತಂತೂ ಅಧಿಕವಾಗಿ ಮೂಳೆಯ ಸವೆತ ಮಂಡಿ ನೋವಂತೂ ಕಟ್ಟಿಟ್ಟ ಬುತ್ತಿ ಅಧಿಕ ಜನಕ್ಕೆ ಸೊಂಟ ನೋವು ಭುಜ ನೋವಂತೂ ಎಲ್ಲಾ ಜನಕ್ಕೂ ಶುರುವಾಗಿದೆ ಶೇಕಡ 20-30% ಜನಕ್ಕೆ ಬೆಂಗಳೂರಿನಂತ ನಗರಗಳಲ್ಲಿ ಮಂಡಿ ನೋವು ಸೊಂಟ ನೋವು ಭುಜದ ನೋವು ಅದು ಕಾಮನ್ ಆಗ್ತಾ ಇದೆ ಆ ಕಾರಣಕ್ಕೆ ಈ ಆಹಾರ ಪದಾರ್ಥಗಳನ್ನು ಸಾಧ್ಯವಾದಷ್ಟು ಕಡಿಮೆ ಪ್ರಮಾಣದಲ್ಲಿ ಬಳಸಲಿಕ್ಕೆ ಪ್ರಯತ್ನ ಮಾಡಿ ಆಗ ಮೂಳೆಯ ಶಕ್ತಿ ಕೂಡ ಅಧಿಕವಾಗ್ತದೆ ಈ ಆಹಾರ ಪದಾರ್ಥಗಳನ್ನ ಹೇಗೆ ಇನ್ನೂ ನಮ್ಮ ಆರೋಗ್ಯಕ್ಕೆ ಅನುಗುಣವಾಗಿ ವಿಶೇಷವಾಗಿ ಯೋಗಿಗಳು ಬಳಸಬೇಕಾದಂತಹ ಸಾತ್ವಿಕ ಆಹಾರದ ಬಗ್ಗೆ ತಿಳಿದುಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ ಈಗ ಯಾರಿಗೆ ಮಂಡಿಯ ಸಮಸ್ಯೆ ಇದೆ ಯಾರಿಗೆ ಬ್ಯಾಕ್ ಪೇನ್ ಇದೆ ಅಂತವರಿಗೆ ರಾಮಬಾಣ ಆಗಿರುವಂತಹ ಅತ್ಯಂತ ಸರಳವಾದ ಮತ್ತು ಪರಿಣಾಮಕಾರಿಯಾದಂತಹ ಆಸನವೊಂದನ್ನು ಮಾಡೋಣ ನಿಧಾನವಾಗಿ ಕಾಲುಗಳನ್ನು ಮುಂದೆ ಚಾಚಿ ಮೊದಲೇ ಹೇಳಿದಾಗೆ ಯಾವುದೇ ಆಸನ ಮಾಡೋದಿದ್ರೂ ನಮ್ಮ ಕಾಲುಗಳನ್ನು ಚಾಚೋದಿರಲಿ ಮತ್ತೊಂದು ಮಾಡೋದಿರಲಿ ಎಷ್ಟು ಸಾಧ್ಯ ಅಷ್ಟು ನಿಧಾನವಾಗಿ ಚಾಚಿ ಮೊದಲಿಗೆ ಕಾಲುಗಳನ್ನು ಸಡಿಲ ಮಾಡಿ ಒಮ್ಮೆ ರೊಟೇಟ್ ಮಾಡಿ ಉಲ್ಟಾ ಹಿಂದೆ ಮುಂದೆ ಮಾಡಿ ವಜ್ರಾಸನ ಹೆಸರೇ ಹೇಳ್ತಾ ಇದೆ ವಜ್ರಾಸನ ಯಾರಿಗೆ ಮಂಡಿಯ ಸಮಸ್ಯೆ ಇದೆ ಫ್ರಾಕ್ಚರ್ ಆಗಿರಬಾರದು ಮತ್ತು ಸವದಿರಬಾರದು ಹೀಗೆ ಇಲ್ಲದೆ ಮಂಡಿ ನೋವು ನಿಮಗೆ ಕಾಡ್ತಾ ಇದ್ರೆ ವಜ್ರಾಸನ ಅದಕ್ಕೆ ರಾಮಬಾಣ ಮತ್ತು ಈಗಿನಿಂದನೇ ಯಾರು ವಜ್ರಾಸನವನ್ನು ಅಭ್ಯಾಸ ಮಾಡ್ತಾ ಬರ್ತಾರೆ ಚಿಕ್ಕ ವಯಸ್ಸಿನಿಂದನೇ 10-12 ವಯಸ್ಸಿನಿಂದನೇ ಯಾರು ವಜ್ರಾಸನವನ್ನು ಸರಿಯಾದ ರೀತಿಯಲ್ಲಿ ಅಭ್ಯಾಸ ಮಾಡ್ತಾ ಬರ್ತಾರೆ ಅವರಿಗೆ ಕಾಲಿನ ಸಮಸ್ಯೆ ಕಡ್ಡಾಯವಾಗಿ ಬರಲ್ಲ ಖಂಡಿತವಾಗ್ಲೂ ಬರಲ್ಲ ಹೇಗೀಗ ಅಭ್ಯಾಸ ಮಾಡಬೇಕು ನಿಧಾನವಾಗಿ ನಿಮ್ಮ ಬಲಗಾಲನ್ನ ಮಡಚಿ ನಿಧಾನವಾಗಿ ನಿಮ್ಮ ಎಡಗಾಲನ್ನು ಹತ್ರ ತನ್ನಿ ಎರಡು ಕಾಲುಗಳ ಹಿಂದೆ ಇಟ್ಟು ನೇರವಾಗಿ ಕೂರಿ ಯಾರಿಗೆ ತೊಡೆಯ ಮತ್ತು ಮೀನು ಕಂಡದ ಕೊಬ್ಬಿನ ಅಂಶ ಜಾಸ್ತಿ ಇದೆಯೋ ಅದನ್ನ ಕರಗಿಸ್ಲಿಕ್ಕೂ ಪೃಷ್ಠದ ಕೊಬ್ಬನ್ನ ಕರಗಿಸ್ಲಿಕ್ಕೂ ಕೂಡ ಸಹಾಯ ಮಾಡುವಂತಹ ಆಸನ ವಜ್ರಾಸನ ಒಮ್ಮೆ ಪಕ್ಕದಿಂದ ಕೂಡ ನೋಡೋಣ ಯಾರಿಗೆ ಹಿಮ್ಮಡಿಯ ಸಮಸ್ಯೆ ಇದೆ ಅವ್ರಿಗೂ ಹೆಚ್ಚು ಸಹಾಯ ಮಾಡುವಂತಹ ಆಸನ ವಜ್ರಾಸನ ಸೊಂಟವನ್ನ ನೇರ ಮಾಡಿ ಯಾರಿಗೆ ಸೊಂಟದ ಸಮಸ್ಯೆ ಇದೆ ಅವರಿಗೂ ಕೂಡ ಈ ವಜ್ರಾಸನ ಅದ್ಭುತವಾದ ರೀತಿಯಲ್ಲಿ ಸಹಾಯವನ್ನು ಮಾಡುತ್ತದೆ ಹೆಸರು ಹೇಳ್ತಾ ಇದೆ ವಜ್ರಾಸನ ನಮ್ಮ ಸೊಂಟದ ಕೆಳಭಾಗದ ಎಲ್ಲಾ ತೊಡೆ ಮಂಡಿ ಮೀನ್ಕಂಡ ಹಿಮ್ಮಡಿ ಈ ಎಲ್ಲಾ ಭಾಗದ ಅಂಗಾಂಗಗಳನ್ನ ಹೆಚ್ಚು ಸಕ್ಷಮ ಮಾಡುವಂತಹ ಗಟ್ಟಿಗೊಳಿಸುವಂತಹ ಆಸನ ವಜ್ರಾಸನ ಪ್ರತಿನಿತ್ಯ ಈ ಆಸನ ಮಾಡ್ತಾ ಬಂದ್ರೆ ವಿಶೇಷವಾಗಿ ಮಹಿಳೆಯರು ಬೆಳಗ್ಗೆಯಿಂದ ಸಂಜೆಯವರೆಗೂ ಕೂಡ ಅಡಿಗೆ ಮನೆಯಲ್ಲಿ ನಿಲ್ಲಬೇಕು
ಈ ಕಾರಣಕ್ಕೆ ಅವರಿಗೆ ವೆರಿಕೋಸ್ ಪ್ರಾಬ್ಲಮ್ ಬರ್ತಾ ಇದೆ ಅಥವಾ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಕಾಲಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ಬರ್ತಾ ಇದೆ ಆದರೆ ಪ್ರತಿನಿತ್ಯ ಯಾರು ವಜ್ರಾಸನವನ್ನ ಮಾಡ್ತಾ ಬರ್ತಾರೆ ಆ ವೆರಿಕೋಸ್ ಪ್ರಾಬ್ಲಮ್ ಇರಲಿ ಅಥವಾ ಆಯಾಸ ಇರಲಿ ಅವರಿಂದ ದೂರ ಮಾಡಬಹುದು ಬಹಳ ಮುಖ್ಯವಾಗಿ ಇನ್ನೊಂದು ಉಪಯೋಗ ವಜ್ರಾಸನದ್ದು ಯಾರು ಕ್ರೀಡಾಪಟುಗಳಿದ್ದಾರೆ ಜಾಗಿಂಗ್ ಅಥವಾ ವಾಕಿಂಗ್ ಅಥವಾ ಅಥ್ಲೀಟ್ ಆಗಿದ್ದಾರೆ ಇವರುಗಳಿಗೂ ಕೂಡ ತುಂಬಾ ನಡೆದು ನಡೆದು ಜಾಗ್ ಮಾಡಿ ಅಥವಾ ಅಥ್ಲೀಟ್ ನಲ್ಲಿ ಹೆಚ್ಚು ಆಯಾಸವಾದಾಗ ಹೀಗೆ ಬಂದು ಒಂದಷ್ಟು ಸಮಯ ಒಂದು ಬೆಡ್ ಅನ್ನು ಕೆಳಗೆ ಹಾಕಿ ಬರೀ ನೆಲದ ಮೇಲೆ ಮಾಡಕ್ಕೆ ಹೋಗಬಾರದು ಬೆಡ್ ಅನ್ನು ಹಾಕಿ ಅದರ ಮೇಲೆ ಆರಾಮವಾಗಿ ಒಂದಷ್ಟು ಸಮಯ ಕೂತರೆ ಊಟದ ನಂತರವೂ ಕೂಡ ಈ ಆಸನವನ್ನ ಮಾಡಬಹುದು ಯಾವುದೇ ರೀತಿಯ ಅಡ್ಡಿಗಳು ಆತಂಕ ಊಟ ಆದ್ಮೇಲೆ ಮಾಡಲೇಬಾರದು ಅನ್ನುವಂಥದ್ದು ಈ ಆಸನದಲ್ಲಿ ಇಲ್ಲ ಒಂದು ಸಣ್ಣ ವಿರಾಮದ ನಂತರ ಈ ವಜ್ರಾಸನದ ಮುಂದುವರಿದ ಭಾಗವನ್ನು ಅಭ್ಯಾಸ ಮಾಡೋಣ गौरी अम्मा गौरी ಅಣ್ಣಯ್ಯಾ ಮಲ್ಟಿ ಸ್ಟಾರರ್ ಮೆಗಾ ಧಾರಾವಾಹಿ ಸೋಮವಾರದಿಂದ ಶುಕ್ರವಾರ ರಾತ್ರಿ 9 ಗಂಟೆಗೆ ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಅಟಿಕಾ ಗೋಲ್ಡ್ ಕಂಪನಿ ಏನ್ ಮಾಡ್ಕೊಂಡಿರ ಸಹನ ಅವರೇ ಎಂಬಿಎ ಮಾಡ್ತಾ ಇದ್ದೀನಿ ನಾನು ಎಲ್ಲ ಸ್ಥಾನ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತೀರ ಎಲ್ಲ ಬಂದ್ಬಿಡ್ತಪ್ಪ ನಿಮ್ ಡ್ಯಾನ್ಸ್ ಅಲ್ಲಿ ಏನೆಲ್ಲ ಸ್ಟೆಪ್ ಗಳು ಬಂದ್ಬಿಡ್ತು ನನ್ನ ಜೀವನದಲ್ಲಿ ನೋಡದೇ ಇರುವಂತ ಸ್ಟೆಪ್ ಗಳನ್ನೆಲ್ಲ ಮಾಡ್ಬಿಟ್ರೆ ಇವತ್ತು ಕೆಲವರು ಡಿಂಪಲ್ ಬೀಳುತ್ತೆ ಚಿಕ್ಕ ಚಿಕ್ಕದಾಗಿ ಬೀಳುತ್ತೆ ನಿಮ್ಗೆ ನಮ್ಮ ಮನೆ ಬಾವಿ ತರ ಎರಡು ಕಡೆ ಬೀಳ್ತಾ ಇದೆ ಅಮ್ಮ ಉಪ್ಪಿಟ್ಟು ಕಲಿಸ್ತಾ ಇದ್ದೀರಾ ಚಪಾತಿ ಇಟ್ಟು ಕಲ್ಸಕ್ಕೆ ಇಷ್ಟ ತಗೊಳಲ್ಲ ಮಿಸ್ ಮಹಾಲಕ್ಷ್ಮಿ ವರೈಟಿ ಗೇಮ್ ಶೋ ಸೋಮವಾರದಿಂದ ಶುಕ್ರವಾರ ರಾತ್ರಿ 8 ಗಂಟೆಗೆ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವಜ್ರಾಸನ ಅದ್ಭುತವಾದ ರೀತಿಯ ಇಷ್ಟು ಉಪಯೋಗಗಳನ್ನು ಕೊಡುತ್ತದೆ ಬೆಳಗ್ಗೆಯಿಂದ ಸಂಜೆವರೆಗೆ ನಡೆದು ಆಯಾಸವಾದರೆ ಊಟ ಮಾಡಿದ್ರೂ ಅಡ್ಡಿ ಇಲ್ಲ ಈ ರೀತಿಯಲ್ಲಿ ಆಸೆಗೆ ಮೇಲೆ ಒಂದಷ್ಟು ಸಮಯ ಕೂರೋದನ್ನು ಅಭ್ಯಾಸ ಮಾಡಿದರೆ ಒಂದು ಹೊಸ ಚೈತನ್ಯ ಎನರ್ಜಿ ನಿಮ್ಮೊಳಗೆ ಬರಲಿಕ್ಕೆ ಶುರುವಾಗ್ತದೆ ಕಾಲಿನ ಎಲ್ಲ ಆಯಾಸಗಳು ಕೂಡ ಇದರಿಂದ ನಿವಾರಣೆ ಆಗ್ತದೆ ಮತ್ತು ಸೊಂಟಕ್ಕೂ ಕೂಡ ಹೆಚ್ಚು ವಿಶ್ರಾಂತಿಯನ್ನು ಕೊಡಲಿಕ್ಕೆ ವಜ್ರಾಸನ ಸಹಾಯವನ್ನು ಮಾಡುತ್ತದೆ ಅದರ ಬಲಿಷ್ಠತೆಯನ್ನು ಸೊಂಟದ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತದೆ ಮತ್ತು ಈ ವಜ್ರಾಸನದ ಇನ್ನೂ ಒಂದು ದೊಡ್ಡ ಉಪಯೋಗ ನಾವು ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಬೇಕಾದ್ರೆ ಅಥವಾ ಧ್ಯಾನವನ್ನು ಅಭ್ಯಾಸ ಮಾಡಬೇಕಾದ್ರೆ ಅಥವಾ ಪೂಜೆಯ ಕೆಲವು ಸಂದರ್ಭಗಳಲ್ಲೂ ಕೂಡ ಈ ವಜ್ರಾಸನವನ್ನು ಬಳಸಬಹುದು ಈ ವಜ್ರಾಸನ ಮತ್ತು ಕೆಲವು ಆಸನಗಳಿದೆ ಒಂದು ನಾಲ್ಕೈದು ವಿಶೇಷವಾದ ಆಸನಗಳು ನಮ್ಮ ಎನರ್ಜಿಯನ್ನ ಕೆಳಮುಖವಾಗಿ ಹರಿಯುವ ಎನರ್ಜಿಯನ್ನ ಮೇಲ್ಮುಖವಾಗಿ ಹರಿಯಲಿಕ್ಕೆ ಸಹಾಯ ಮಾಡುವಂತ ಆಸನಗಳಲ್ಲಿ ಈ ವಜ್ರಾಸನ ಕೂಡ ಒಂದು ಈ ವಜ್ರಾಸನದಲ್ಲಿ ಹಲವಾರು ಆಸನಗಳನ್ನು ಇದಕ್ಕೆ ಜೋಡಿಸಬಹುದು ಈಗ ಈ ವಜ್ರಾಸನದಲ್ಲಿ ಒಂದು ಆಸನವನ್ನ ಜೋಡಿಸೋಣ ಶಶಂಕಾಸನ ಯಾರಿಗೆ ಹೃದಯದ ಸಾಮರ್ಥ್ಯ ಕಡಿಮೆ ಇದೆ ಅದು ವೀಕ್ ಇದೆ ಅವರಿಗೆ ಹೆಚ್ಚು ಉಪಯೋಗ ಯಾರು ಅವಾಗವಾಗ ಬೇಸರದಲ್ಲಿ ಇರ್ತಾರೆ ಡಿಪ್ರೆಸ್ ಒಳಗಾಗಿದ್ದಾರೆ ಯಾರಿಗೆ ಕೋಪ ಜಾಸ್ತಿ ಇದೆ ಯಾರಿಗೆ ನೆನಪಿನ ಶಕ್ತಿಯ ಕೊರತೆ ಇದೆ ಯಾರಿಗೆ ಸರಿಯಾದ ರೀತಿಯಲ್ಲಿ ನಿದ್ದೆ ಬರ್ತಾ ಇಲ್ಲ ಅವರೆಲ್ಲರಿಗೂ ಅದ್ಭುತವಾದಂತ ಆಸನ ಶಶಂಕಾಸನ ಬರೀ ಅಷ್ಟೇ ಅಲ್ಲ ಈ ಶಶಂಕಾಸನವನ್ನ ಮಾಡಿದಾಗ ರಕ್ತದ ಪರಿಚಲನೆ ಹೃದಯಕ್ಕೆ ಮತ್ತು ಮುಖದ ಭಾಗಗಳಿಗೆ ಬರೋದ್ರಿಂದ ಮುಖದಲ್ಲಿಯೂ ಕೂಡ ತೇಜಸ್ಸನ್ನ ಕಾಂತಿಯನ್ನ ಕಣ್ಣಿನ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೂ ಕೂಡ ಸಹಾಯ ಮಾಡುವಂತಹ ಆಸನ ಶಶಂಕಾಸನ ನಿಧಾನವಾಗಿ
ಕೈಗಳನ್ನ ಶ್ವಾಸವನ್ನ ತೆಗೆದುಕೊಳ್ಳುತ್ತಾ ಮೇಲ್ತನ್ನಿ, ಶ್ವಾಸವನ್ನ ಬಿಡಿ, ಶ್ವಾಸವನ್ನ ತೆಗೆದುಕೊಳ್ಳುತ್ತಾ ಮತ್ತೆ ನಿಧಾನವಾಗಿ ಕೈಗಳನ್ನ ಮೇಲ್ತನ್ನಿ, ಕೈ ಬೆರಳುಗಳ ಅಂಗೈಯನ್ನ ಮುಂಭಾಗಕ್ಕೆ ಮಾಡಿ ದೀರ್ಘವಾಗಿ ಶ್ವಾಸವನ್ನ ತೆಗೆದುಕೊಳ್ಳಿ, ಸೊಂಟ ನೇರ ಮಾಡಿ, ಕೈಗಳನ್ನ ನೇರ ಮಾಡಿ, ಶ್ವಾಸವನ್ನು ಬಿಡುತ್ತಾ ನಿಧಾನವಾಗಿ ಸೊಂಟವನ್ನು ಬಗ್ಗಿಸ್ತಾ ಬನ್ನಿ. ಕೈಗಳನ್ನು ಎಷ್ಟು ಸಾಧ್ಯ ಅಷ್ಟು ಕೈಗಳನ್ನು ಮುಂದಕ್ಕೆ ಚಾಚಿ ನಿಮ್ಮ ಹಣೆಯನ್ನು ನೆಲಕ್ಕೆ ಮುಟ್ಟಿಸಬೇಕು. ನೆಲಕ್ಕೆ ಮುಟ್ಟಿಸಬೇಕಾದ್ರೆ ಇಲ್ಲಿ ಒಂದು ತಪ್ಪಾಗ್ತದೆ. ನಾವು ಸಾಮಾನ್ಯವಾಗಿ ಪೃಷ್ಠ ಎತ್ತಿ ಬಿಡ್ತೀವಿ, ಯಾಕೆಂದ್ರೆ ನಮ್ಮ ಮಧ್ಯಪ್ರದೇಶ ದಪ್ಪ ಇರೋದ್ರಿಂದ, ಕೆಲವರಿಗೆ ಇರೋದ್ರಿಂದ ಪೃಷ್ಠ ತನಕ್ತಾನಗೆ ಮೇಲ್ ಹೋಗ್ತದೆ. ಹಾಗೋದ್ರೆ ಹೆಚ್ಚು ಉಪಯೋಗ ಇಲ್ಲ. ಹೊಟ್ಟೆ ಏನೇ ಇರಲಿ, ಪೃಷ್ಠವನ್ನ ಯಾವುದೇ ಕಾರಣಕ್ಕೂ ಮೇಲೆ ಎತ್ತದೆ ಮಾಡಿದ್ರೆ ಶಶಂಕಾಸನ ಪೂರ್ಣ ಫಲ ಪೂರ್ಣ ಪ್ರಯೋಜನವನ್ನ ನೀವು ಅನುಭವಿಸ್ತೀರಿ. ಕೈಗಳು ಎಷ್ಟು ಸಾಧ್ಯ ಅಷ್ಟು ಮುಂದಕ್ಕೆ ಚಾಚುತ್ತ ನಿಮ್ಮ ಹಣೆಯನ್ನು ಮುಡಿಸಿ ಅಲ್ಲಿ ನಿಧಾನವಾಗಿ ಆರಾಮವಾಗಿ ನಿಮ್ಮ ಉಸಿರಾಟವನ್ನು ಗಮನಿಸಿ. ಕೈಗಳನ್ನು ಸಾಧ್ಯವಾದಷ್ಟು ಮುಂದಕ್ಕೆ ಚಾಚುತ್ತಾ ಹೋಗಿ. ಆಗ ಭುಜಗಳ ಹಿಗ್ಗುವಿಕೆಯಿಂದ ಭುಜದ ಗಡಸುತನವನ್ನು ಕೂಡ ದೂರ ಮಾಡಲಿಕ್ಕೆ ಸಹಾಯ ಆಗ್ತದೆ. ನಿಮ್ಮ ಉಸಿರಾಟ ಆರಾಮವಾಗಿರಲಿ, ಸರಳವಾಗಿರಲಿ, ನಿಧಾನವಾಗಿರಲಿ. ನಿಮ್ಮ ಇಡೀ ಶರೀರವನ್ನು ಸಡಿಲವಾಗಿ ಆರಾಮವಾಗಿ ಬಿಟ್ಟುಬಿಡಿ. ಆ ಭಾಗದಲ್ಲಿ ವಿಶ್ರಾಂತಿಯನ್ನು ಪಡೆಯಿರಿ. ಒಂದೆರಡು ನಿಮಿಷಗಳ ಕಾಲ ಈ ಶಶಂಕಾಸನದ ಸ್ಥಿತಿಯಲ್ಲೇ ಆ ವಿಶ್ರಾಂತಿಯನ್ನು ಆ ಆರಾಮತೆಯನ್ನು ಅನುಭವಿಸಿ. ನೋಡಲಿಕ್ಕೆ ಅತ್ಯಂತ ಸರಳವಾಗಿ ಕಂಡರೂ ಅದ್ಭುತವಾದ ಪರಿಣಾಮ ನಮ್ಮ ಆರೋಗ್ಯದ ಮೇಲೆ ಮನಸ್ಸಿನ ಮೇಲೆ ಈ ಆಸನ ಉಂಟು ಮಾಡುತ್ತದೆ. ಮೊದಲಿಗೆ ನಿಮ್ಮ ಕತ್ತನ್ನು ಮೇಲೆ ಬರಬೇಕಾದ್ರೆ ಫಸ್ಟ್ ನಿಮ್ಮ ಕತ್ತನ್ನು ನೇರ ಮಾಡಿ ಮೇಲೆತ್ತಿ ನಿಧಾನವಾಗಿ ನಿಮ್ಮ ಶ್ವಾಸವನ್ನು ತೆಗೆದುಕೊಳ್ಳುತ್ತಾ ಕೈಗಳು ಮೇಲೆ, ಶ್ವಾಸವನ್ನು ಬಿಡ್ತಾ ಕೈಗಳು ಪಕ್ಕ, ಮತ್ತೊಮ್ಮೆ ಶ್ವಾಸ ತಗೊಳ್ಳಿ, ಶ್ವಾಸವನ್ನು ಬಿಡ್ತಾ ನಿಧಾನವಾಗಿ ಕೈಗಳು ಕೆಳಭಾಗಕ್ಕೆ. ನಮ್ಮ ಮೆದುಳಿನಲ್ಲಿರುವ ಡೊಪಮೈನ್ ಅನ್ನುವಂಥ ಹಾರ್ಮೋನಿನ ವ್ಯತ್ಯಾಸದಿಂದ ಕೂಡ ನಾವು ಬಹಳ ಬೇಗ ಡಿಪ್ರೆಸ್ಗೆ ಒಳಗಾಗ್ತೀವಿ. ಈ ಶಶಂಕಾಸನ ಆ ಡೊಪಮೈನ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಅನ್ನ ಸಹಾಯ ಮಾಡಲಿಕ್ಕೂ ಕೂಡ ಸಹಾಯವನ್ನು ಮಾಡುವಂತಹ ಅದ್ಭುತವಾದ ಆಸನ. ಈಗ ನಿಧಾನವಾಗಿ ಒಂದೊಂದೇ ಕಾಲುಗಳನ್ನ ಮುಂದಕ್ಕೆ ತರೋಣ. ಮೊದಲಿಗೆ ನಿಮ್ಮ ಪೃಷ್ಠದ ಮೇಲೆ ಕೂರಿ, ನಿಮ್ಮ ಬಲಗಾಲನ್ನ ಮೊದಲಿಗೆ ಚಾಚಿ, ಎಡಗಾಲನ್ನ ನಿಧಾನವಾಗಿ ಚಾಚಿ, ಕಾಲುಗಳನ್ನ ಸಡಿಲ ಮಾಡಿ. ಈ ವಜ್ರಾಸನ ಮತ್ತು ಶಶಂಕಾಸನದ ಉಪಯೋಗವನ್ನ ಎಲ್ಲರೂ ಪಡೀರಿ. ನಾಳಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಹರಿ ಓಂ ತತ್ಸತ್.